This is our beneficiary farm, now with his 16 number of bee colonies in his farm, who started his bee farming after our training program in the month of July 2021. He reached this number of 16 colonies only in just 6 months after the training program which held at ನಂಜನಗೂಡು ಮೈಸೂರು. ನಮ್ಮ ಹೆಸರು ವಿಶ್ವಾಂಬರ ಅಂತ ಉಂಡಿಪುರ ಗ್ರಾಮದಲ್ಲಿ ವಾಸವಾಗಿದ್ದೀವಿ. ನಾವು ಬಂದು ಏನು ಸಾಕಣೆ ಮಾಡಬೇಕು ಅಂತ ತುಂಬ ಆಸೆಯಿಂದ ಇದು ಮಾಡ್ತಾ ಇದ್ವಿ. ಬಟ್ ಆದರೂ ಆಗಲಿಲ್ಲ, ಅವಕಾಶ ಸಿಕ್ಕಿರಲಿಲ್ಲ. ಅದರಿಂದ ನಾವು ಏನು ಮಾಡಿದ್ವಿ, ಶಾಂತಿವೀರಯ್ಯನವ್ರು ಭೇಟಿ ಮಾಡಿದಾಗ ಈ ಥರ ನಂಜನಗೂಡು ಮುದ್ದಳ್ಳಿ ಅನ್ನೋ ಗ್ರಾಮದಲ್ಲಿ ತರಬೇತಿ ಇದೆ, ಇಂತಿಂಥ 3 ದಿನ ಬಂದು ಮಾಡ್ಕೊಳ್ಳಿ ಅಂಥೇಳಿ ಹೇಳಿದರು. ಹಂಗಾಗಿ ಅಲ್ಲೋಗಿ ನಾವು ತರಬೇತಿ ತಗೊಂಡಾಗ ಮಾಹಿತಿಗಳು ಸುಮಾರು ಲಭ್ಯ ಆದವು ನಮಗೆ. ಅದ್ರದ್ದು ಹೆಂಗೆ ಸಾಕಬೇಕು, ಹೆಂಗೆ ಮಾಡಬೇಕು, ಹೆಂಗೆ ನೋಡಬೇಕು, ಅದ್ರದ್ದು ಅನುಭವಗಳೇನು, ಅದರಿಂದ ಅನುಕೂಲಗಳೇನು, ಎಲ್ಲ ಥರ ವಿಚಾರ ತಿಳ್ಕೊಂಡ್ವಿ. ಅವೆಲ್ಲ ವಿಚಾರಗಳು ತಿಳ್ಕೊಂಡು ಅದರಿಂದ ನಾವು ಉತ್ಪತ್ತಿನ ಜಾಸ್ತಿ ಮಾಡ್ಕೊಳ್ಬೇಕು, ಜೇನು ಕೃಷಿ ಮಾಡಬೇಕು ಅಂತೇಳಿ ಕೈ ಹಾಕ್ಕೊಂಡು ಇವತ್ತು ನನ್ನ ಜಮೀನಲ್ಲಿ ಒಂದು 16 ಬಾಕ್ಸು ಜೇನು ಪೆಟ್ಟಿಗೆ ಜಾಸ್ತಿ ಮಾಡ್ಕೊಂಡಿದ್ದೀನಿ. 16 ಬಾಕ್ಸ್ ಜೇನು ಪೆಟ್ಟಿಗೆಯಿಂದ ಪರಾಗಸ್ಪರ್ಶ ನಂದು ಅಡಿಕೆ ಆಗಲಿ, ತೆಂಗಾರು ಆಗಲಿ, ಯಾವುದೇ ಥರ ಬೆಳೆಗಳು ಈಗ ಪರಾಗಸ್ಪರ್ಶ ಚೆನ್ನಾಗಿ ಆಗ್ತಾಯಿದೆ. ಒಳ್ಳೆ ಥರ ಹೀಲ್ಡ್ ಕಾಣಿಸ್ತಾ ಇದೆ ನನಗೆ. ಕಾಫಿ ಇತ್ತು, ಪೆಪ್ಪರ್ ಇದೆ, ಈಗ ಅದರಿಂದ ನನಗೆ ಪೆಪ್ಪರ್ಗೂ ಅನುಕೂಲ ಆಯಿತು. ಕಾಫಿಗೆ ಇನ್ನೂ ಚೆನ್ನಾಗಾಗಿದೆ. ಈ ಸಲ 1 ಮೂಟೆ ಕುಯ್ತಿದ್ದೆ, ಸ್ಯಾಂಪಲ್ ನೋಡೋಣ ಅಂತ ಹಾಕಿದ್ದೆ ಒಂದು 300 ಗಿಡಕ್ಕೆ. ಈ ಸಲ 6 ಮೂಟೆ ಕುಯ್ದಿದ್ದೀನಿ. ಕುಟುಂಬಗಳು ಅಭಿವೃದ್ಧಿ ಮಾಡ್ಕೊತಾ ಇದ್ದೀನಿ. ಇನ್ನೂ ಹೆಚ್ಚು ಮಾಡಬೇಕು ಅನ್ನೋ ಒಂದು ಆಸೆ ಮಾಡ್ಕೊತಾ ಇದ್ದೀನಿ. ಹಾಗೆ ಟ್ರೈನಿಂಗ್ ತಗೊಳ್ಬೇಕಾದ್ರೆ ನಮಗೆ ಜೇನು ಕೃಷಿನ ಯಾವ ಥರ ಅದನ್ನು ಭಾಗ ಮಾಡಬೇಕು, ಅದು ಕುಟುಂಬನ ಹೆಂಗೆ ಡಿವೈಡ್ ಮಾಡಬೇಕು, ರಾಣಿ ಹುಳ ಯಾವುದು, ಸೈನಿಕ ಹುಳ ಯಾವುದು, ಅದರಲ್ಲಿ ಗಂಡು ಹುಳ ಯಾವುದು ಅನ್ನೋದು ಮಾಹಿತಿ ಯಾವಾಗ ಇರಲಿಲ್ಲ. ಅದು ಫ್ರೇಮ್ನ ಯಾವ ಥರ ಕಟ್ಟಬೇಕು, ನಾವು ಅದಕ್ಕೆ ಫ್ರೇಮ್ ಕಟ್ಟಿಕೊಟ್ರೆ ಅದು ಎಷ್ಟು ಬೇಗ ಅದ್ರ ಕುಟುಂಬನ ಅಭಿವೃದ್ಧಿ ಮಾಡ್ಕೊಳ್ಳುತ್ತೆ ಅನ್ನೋದನ್ನು ಅಲ್ಲಿ ತಿಳ್ಕೊಂಡ್ವಿ. ಆಮೇಲೆ ಅದನ್ನು ಅಭಿವೃದ್ಧಿ ಹೆಂಗೆ ಜಾಸ್ತಿ ಮಾಡೋದು, ಅದ್ರ ಕೆಲಸ ಹೆಂಗೆ, ಯಾವ ಟೈಮಲ್ಲಿ ಹೊರಗೆ ಹೋಗ್ತವೆ, ಯಾವ ಟೈಮಲ್ಲಿ ಹೊರಗೆ ಬಂದಿರ್ತವೆ, ಅದಕ್ಕೆ ತೊಂದರೆ ಆಗದೆ ಥರ ಹೆಂಗೆ ನಾವು ಔಷಧಿಗಳನ್ನ ಸಿಂಪರಣೆಗಳು ಮಾಡಬೇಕು, ಈ ಥರ ಮಾಹಿತಿಗಳೆಲ್ಲ ಅಲ್ಲಿ ತಗೊಂಡ್ವಿ. ಒಳ್ಳೆ ಚೆನ್ನಾಗಿ ಸಿಕ್ತು ನಮಗೆ ಆ ತರಬೇತಿಲಿ. ಆ ತರಬೇತಿ ಇಲ್ಲ ಅಂದಿದ್ರೆ ನಮಗೆ ಜೇನು ಕೃಷಿ ಬಗ್ಗೆ ಐಡಿಯಾನೇ ಆಗ್ತಿರಲಿಲ್ಲ. ಹಾಗಾಗಿ ಚೆನ್ನಾಗಿ ಆಯಿತು ಅದೊಂದು. ನಮಸ್ತೆ, ಐ ಆಮ್ Kumuda JP, ATMA at Mysuru district, Karnataka. As we all know, honey is well known to us Indians since the time of Vedas. We do find various notes on honey in Vedas, Upanishads and Gitas too. So, we hereby can conclude that bees are used to be tamed in India since very long back. Post-independence, many departments like horticulture, forestry, rural development are encouraging for commercial production of honey and bee wax in India. But at present, it's time for understanding the role of honeybees in crop production majorly. Hence now it's very important to make beekeeping a major component of integrated farming system, natural farming and organic farming, as it results in 10 to 50% of increase in crop production. In few oilseeds crops like sunflower, Niger, etc., which directly or indirectly is responsible for doubling the farmer income and also enhancing the health of the farm family with quality food. With the same thoughts in mind, we ATMA Mysuru started providing awareness on beekeeping and also scientific guidance and hand-holding to the interested selected farmers through few programs under ATMA like training, demonstrations, farm schools, exposure visits, etc. In these activities, we could reach out to more than 100 farmers with the information on beekeeping. Here an example of farm school on beekeeping, where we shared much of the information on beekeeping as follows: beekeeping method and importance, types of bees, family structure and their works, threats to these tiny creatures like pests and diseases which harm them, maintenance of hive, colony separation and multiplication, honey extraction and wax separation, medicinal value of honey and bee wax, and majorly the role of bees
in farm production. After this activity, few selected farmers were chosen for hand holding and are now expertised in manufacturing the beehives at their level locally, extracting honey and wax at their own farms and also in neighboring farms, supporting the other farmers too. Here is another successive farmer with 12 plus hives in his farm and supporting in and around village farmers with beekeeping. ನನ್ನ ಹೆಸರು ಎಂ ಚಿಕ್ಕಸ್ವಾಮಿ ಅಂತ, ಮುದ್ದಳ್ಳಿ, ನಂಜನಗೂಡು ತಾಲೂಕು, ಮೈಸೂರು ಜಿಲ್ಲೆ. ನಮ್ಮ ಆತ್ಮ ಯೋಜನೆಯಿಂದ ಮತ್ತು ಕೃಷಿ ಇಲಾಖೆ ಆತ್ಮ ಯೋಜನೆ ನಮಗೆ ನಮ್ಮ ಜಮೀನಲ್ಲಿರ್ತಕ್ಕಂಥ ಜೇನು ಕೃಷಿಯನ್ನು ತರಬೇತಿ ಪಡೆದು ಆ ತರಬೇತಿ ಮುಖಾಂತರವಾಗಿ ಜೇನಿನ ಹುಳನ್ನ ಸಾಕಾಣಿಕೆಯನ್ನು ಯಾವ ರೀತಿ ಮಾಡಬೇಕು, ತುಪ್ಪ ಯಾವ ರೀತಿ ತೆಗಿಬೇಕು ಮತ್ತು ಆ ಜೋಡಣೆಗಳನ್ನು ಯಾವ ರೀತಿ ಜೋಡಣೆ ಮಾಡಬೇಕು, ಜಾಸ್ತಿ ಬಂದಂಥ ಜೇನಿನ ಹುಳುಗಳನ್ನು ಬೇರೆ ಬಾಕ್ಸ್ಗೆ ಯಾವ ರೀತಿ ನಾವು ಮಾಡ್ಕೋಬೇಕು ಅನ್ನೋದನ್ನ 3 ದಿನ ನಮ್ಮ ಜಮೀನಿನಲ್ಲೇ ಆತ್ಮ ಯೋಜನೆಯಿಂದ ಮತ್ತು ಕೃಷಿ ಇಲಾಖೆ ವತಿಯಿಂದ ನಮ್ಮ ಜಮೀನಿನಲ್ಲಿ ತರಬೇತಿಯನ್ನು ಏರ್ಪಾಡು ಮಾಡಿದರು. 3 ದಿನ ತರಬೇತಿಯನ್ನು ಪಡ್ಕೊಂಡು ನಾವು 5 ಜೇನು ಪೆಟ್ಟಿಗೆಯನ್ನು ನಾವು ಇಟ್ಕೊಂಡಿದ್ದು. 5 ಜೇನು ಪೆಟ್ಟಿಗೆಯಿಂದ ನಮಗೆ ಒಂದು ಪೆಟ್ಟಿಗೆಗೆ 2 ಲೀಟ್ರ್ ತುಪ್ಪ ಸಿಗ್ತಾಯಿತ್ತು. ಮತ್ತು ನಾವು 5ನ್ನು 10 ಮಾಡಿದ್ವು. 10 ಮಾಡಿದಾಗ ನಮಗೆ 20 ಲೀಟ್ರ್ ತುಪ್ಪ ನಮಗೆ ಪ್ರತಿ 3 ತಿಂಗಳಿಗೊಂದು ಸಾರಿ ನಮಗೆ 3 ತಿಂಗಳಿಗೊಂದು ಸಾರಿ ನಮಗೆ ತುಪ್ಪ 2 ಲೀಟ್ರ್ನಂತೆ ನಮಗೆ 20 ಲೀಟ್ರ್ ತುಪ್ಪ ಸಿಗ್ತಾಯಿದೆ. ಮತ್ತು ನಮ್ಗೆ ಇನ್ನೇನು ಲಾಭದಾಯಕ ಅಂದರೆ ನಾವು ಇಲ್ಲಿ ಸಮಗ್ರ ಕೃಷಿ ಬೇಸಾಯ 1.5 ಎಕರೆ ಸಮಗ್ರ ಕೃಷಿ ಬೇಸಾಯ ಮಾಡಿದ್ದೀವಿ. ಪ್ರತಿಯೊಂದು ಹಣ್ಣು ಗಿಡಗಳಿವೆ. ಆ ಹಣ್ಣು ಗಿಡಗಳಲ್ಲಿ ಹಣ್ಣುಗಳು ಉತ್ಪಾದನೆ ಜಾಸ್ತಿ ಆಗ್ತಾಯಿದೆ. ಮತ್ತು 300 ತೆಂಗಿನ ಮರ ಇದೆ. ನಾವು ಜೇನು ಕೃಷಿ ಅವಲಂಬನೆ ಮಾಡ್ಕೊಂಡ ಮೇಲೆ ನಮಗೆ 10 ರಿಂದ 15 ಸಾವಿರ ತೆಂಗಿನಕಾಯಿ ನಮಗೆ ಸಿಗ್ತಾಯಿದೆ 6 ತಿಂಗಳಿಗೊಂದು ಸಲ. ನಮಗೆ ಎಲ್ಲ ಥರದಲ್ಲೂ ಪ್ರಾಪರ್ಟಿಗಳು ಜಾಸ್ತಿ ಆಯ್ತಾಯಿದೆ. ಹಣ್ಣುಗಳು ಜಾಸ್ತಿ ಆಯ್ತಾಯಿದೆ, ತೆಂಗಿನಕಾಯಿ ಜಾಸ್ತಿ ಆಯ್ತಾಯಿದೆ, ಬಾಳೆಕಾಯಿ ಜಾಸ್ತಿ ಆಯ್ತಾಯಿದೆ, ಇಳುವರಿ ಜಾಸ್ತಿ ಸಿಗ್ತಾಯಿದೆ. 25 ರಿಂದ 30 kg ಸಿಗ್ತಾ ಇದ್ದಂಥ ಬಾಳೆ ಇವತ್ತು 30 ರಿಂದ 35 kg, ಏಲಕ್ಕಿ 15 kg ಸಿಗ್ತಾಯಿದ್ದು ಇವತ್ತು 20 kgವರೆಗೆ ಹೊರಟಿದ್ದೀವಿ. ಈ ರೀತಿ ನಮ್ಮ ಜೇನಿನಿಂದ ಸಾಕಾದಷ್ಟು ನಮಗೆ ಸದುಪಯೋಗ ಆಗ್ತಾಯಿದೆ. ಆದ್ದರಿಂದ ಹೆಚ್ಚಿಗೆ ನಾವು ಇನ್ನೂ ಹೆಚ್ಚಿಗೆ ಜೇನು ಪೆಟ್ಟಿಗೆಗಳನ್ನು ಸಾಕಾಣಿಕೆ ಮಾಡಬೇಕು ಅಂತ ಅಭಿವೃದ್ಧಿ ಪಡಿಸಬೇಕು ಅಂತ ನಾನು ಅಭಿಪ್ರಾಯ ಪಟ್ಕೊಂಡಿದ್ದೀನಿ. ನಮಗೆ ಆತ್ಮ ಯೋಜನೆಯಿಂದ ತರಬೇತಿ ಪಡೆದ ನಂತರ ನಾವು ಜೇನು ಪೆಟ್ಟಿಗೆಯನ್ನು ತರಬೇತಿ ಪಡೆದಂಥ ನಂತರದಲ್ಲಿ ಆ ಜೇನು ಹುಳುಗಳನ್ನು ಯಾವ ರೀತಿ ಸಾಕಾಣಿಕೆ ಮಾಡಬೇಕು, ಮತ್ತು ಅದನ್ನು ಪೇಪರ್ ಯಾವ ರೀತಿ ಅಳವಡನೆ ಮಾಡಬೇಕು, ಅದನ್ನು ಸ್ಕ್ರೀನ್ನ ಯಾವ ರೀತಿ ಬದಲಾವಣೆ ಮಾಡಬೇಕು, ಮತ್ತು ಕೆಳಗಡೆ ಇರತಕ್ಕಂಥ ಸ್ಕ್ರೀನ್ನ ಯಾವ ರೀತಿ ಕ್ಲೀನ್ ಮಾಡಬೇಕು, ಈ ರೀತಿಯಾಗ ತರಬೇತಿಯನ್ನು ಪಡ್ಕೊಂಡು ಆತ್ಮ ಯೋಜನೆ ಕಳೆದ 6 ತಿಂಗಳಿಂದ ಅವ್ರಿಗೆ ಫೋನ್ ಮುಖಾಂತರವಾಗಿ ನಾವು ಮಾತಾಡ್ಕೊಂಡು ನಾವು ಯಾವ ರೀತಿ ಪಡ್ಕೋಬೇಕು, ಹುಳುನ ಯಾವ ರೀತಿ ಸಾಕಾಣಿಕೆ ಮಾಡಬೇಕು, ಅದಕ್ಕೆ ಯಾವ ರೀತಿ ಆಹಾರ ಕೊಡಬೇಕು, ನಮ್ಮಲ್ಲಿ ಆಹಾರ ಸಿಗದಾಗ ಅದಕ್ಕೆ ಬೇರೆ ಕೃತಕವಾಗಿ ಸಕ್ಕರೆ ನೀರನ್ನು ಯಾವ ರೀತಿ ಹಾಕಬೇಕು, ಈ ರೀತಿ ಅವರಿಂದ ಪಡ್ಕೊಂಡು ನಾವು ಅತಿ ಉತ್ತಮವಾದ ರೀತಿಯಲ್ಲಿ ಜೇನು ಪೆಟ್ಟಿಗೆಯನ್ನು ಸಾಕಾಣಿಕೆ ಮಾಡ್ತಾಯಿದ್ದೀನಿ. ನಮ್ಮ ಜೇನು ಪೆಟ್ಟಿಗೆ ತರಬೇತಿನ ಪಡೆದ ಮೇಲೆ ನಮ್ಮ ಅಕ್ಕಪಕ್ಕ ಇರತಕ್ಕಂಥ ರೈತರೆಲ್ಲ ಬಂದು ಅವತ್ತು 100-150 ಜನ ರೈತರುಗಳು ಬಂದು ಇಲ್ಲಿ ತರಬೇತಿಗೆ ಪಾಲ್ಗೊಂಡಿದ್ದರು. ಆ ಪಾಲ್ಗೊಂಡಿದ್ದಾಗ ಅವರು ನೋಡಿ ನಾವ್ಯಾಕೆ ಜೇನು ಪೆಟ್ಟಿಗೆಯನ್ನು ಸಾಕಾಣಿಕೆ ಮಾಡಬಾರ್ದು ಅನ್ನೋ ಉದ್ದೇಶ ಇಟ್ಕೊಂಡು ಅವರು 4 ಪೆಟ್ಟಿಗೆ, 5 ಪೆಟ್ಟಿಗೆ, 6 ಪೆಟ್ಟಿಗೆ ಅವ್ರಿಗೆ ಎಷ್ಟು ಸಾಧ್ಯವಾಗುತ್ತಾ ಅಷ್ಟು ಪೆಟ್ಟಿಗೆಗಳನ್ನು ಅವರು ತಂದಿಟ್ಕೊಂಡು ಸಾಕಾಣಿಕೆ ಮಾಡ್ತಾಯಿದ್ರು. ಆ ಸಾಕಾಣಿಕೆ ಮಾಡಿದ್ರೆ ನನ್ನ ತರಬೇತಿಯನ್ನು ಪಡೆದ ನಂತರ ನಾನು ಹೋಗಿ ಅವರಲ್ಲಿ ತರಬೇತಿಗಳನ್ನು ಈ ರೀತಿ ಜೇನು ಸಾಕಾಣಿಕೆ ಮಾಡಬೇಕು, ಈ ರೀತಿ ಬದಲಾವಣೆಗಳು ಮಾಡಬೇಕು, ತುಪ್ಪ ಈ ರೀತಿ ತಕ್ಕಬೇಕು ಅಂತ ಅವ್ರಿಗೂ ನಾನು ತಿಳುವಳಿಕೆ ಹೇಳ್ಕೊಟ್ಟ ಮೇಲೆ ಅವರು ಉತ್ತಮವಾಗಿ ಮಾಡ್ತಾಯಿದ್ದಾರೆ. ಸುಮಾರು ಜನ ರೈತರುಗಳು ನನ್ನ ಫೋನ್ ನಂಬರ್ಗಳು ಪಡ್ಕೊಂಡು ನನ್ನ ಫೋನ್ ನಂಬರ್ ಪಡೆದು ನಿಮ್ಮ ತೋಟಕ್ಕೆ ಬರಬೇಕು, ನಿಮ್ಮ ತೋಟದಲ್ಲಿ ವಿಸಿಟ್ ಮಾಡಬೇಕು ಅಂತೇಳಿ ನಮ್ಮ ತೋಟಕ್ಕೆ ಬಂದು ಒಯ್ತಾ ಇದ್ದಾರೆ. ಅಕ್ಕಪಕ್ಕ ಗ್ರಾಮದವರು ಮತ್ತು ನಮ್ಮ ತೋಟನ ನೋಡ್ಕೊಂಡು ವಿಸಿಟ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. As mentioned already, these tiny magicians are totally involved in enhancing the production of crops, improving the quality, and hence doubling up the income of farmers. So, do kind to these tiny friends. Use no or less chemicals on crops and foods too. Be busy like bees, hardworking, selfless, very useful to others. Namaskar.